ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಎಲ್ಲ ವಿದ್ಯಾರ್ಥಿಗಳಿಗೆ ಪಿ ಯು ಸಿ ಎಕ್ಸಾಮಿನೇಷನ್ ಅಪ್ಡೇಟ್ಗೆ ಸ್ವಾಗತ ವಿದ್ಯಾರ್ಥಿಗಳೇ. ಇವತ್ತು ನೋಡಿದಲ್ಲಿ ಪಿ ಯು ಬೋರ್ಡ್ ಪ್ರಶ್ನೆಪತ್ರಿಕೆ ಎಲ್ಲಿಂದ ತಯಾರಿ ಮಾಡ್ತಾರೆ ಅಲ್ಲಿಂದ ಬರ್ತದೆ. ಅದ್ಬಿಟ್ಟು ಫೈನಲ್ ಎಕ್ಸಾಮಿನಲ್ಲಿ ಮಿಡ್ ಟರ್ಮ್ ಮಾರ್ಕ್ಸ್ ಅಥವಾ ಅಸೈನ್ಮೆಂಟ್ ಮಾರ್ಕ್ಸ್ ಅಥವಾ ಟೆಸ್ಟ್ ಮಾರ್ಕ್ಸ್ನ ಕನ್ಸಿಡ್ರೇಟ್ ಮಾಡ್ತಾರಾ ಇಲ್ವಾ, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಒಂದು ಲೈಕ್ನ ಮಾಡಿ. ಮೊದಲು ಬಂದುಬಿಟ್ಟು ಪಿ ಯು ಬೋರ್ಡ್ನ ಪ್ರಶ್ನೆಪತ್ರಿಕೆ ಎಲ್ಲಿಂದ ಬರ್ತದೆ ಅಂತ ತಿಳಿಸ್ಕೊಡ್ತೀನಿ. ಪಿ ಯು ಬೋರ್ಡ್ನ ಪ್ರಶ್ನೆಪತ್ರಿಕೆ ಬಂದಿತ್ತು ಕಳೆದ ವರ್ಷದಿಂದ ಇಲ್ಲಿಂದ ಬರ್ತದೆ ಅಂದರೆ ಕಳೆದ ಬಾರಿ ಏನಾಯಿತು ಅಂದರೆ ಪಿ ಯು ಬೋರ್ಡ್ನ ಪ್ರಶ್ನೆಪತ್ರಿಕೆ ತಮ್ಮ ತಮ್ಮ ಜಿಲ್ಲೆ ಅಂದರೆ ತಮ್ಮ ತಮ್ಮ ಜಿಲ್ಲೆಯಲ್ಲಿ ಒಂದು ಪಿ ಯು ಇಲಾಖೆ ಇರ್ತದೆ. ಆ ಪಿ ಯು ಇಲಾಖೆಯಿಂದ ವರ್ಷ ವರ್ಷ ಪಿ ಯು ಪೇಪರ್ ಬರ್ತಾಯಿತ್ತು. ಪ್ರತಿಯೊಂದು ಜಿಲ್ಲಾ ವೇಳೆ ಅಂದರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಡಿಫ್ರೆಂಟ್ ಟೈಮಲ್ಲಿ ನಿಮ್ಮದು ಪಿ ಯು ಮಿಡ್ ಟರ್ಮ್ ಎಕ್ಸಾಮಿನೇಷನ್ನ ಮಾಡ್ತಿದ್ರು. ಆದರೆ ಈ ವರ್ಷ ಅಂದರೆ 2021-22 ಸಾಲಿನಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಪಿ ಯುದು ಬಂದುಬಿಟ್ಟು ಮೇಯ್ನ್ ಪಿ ಯು ಬೋರ್ಡ್ ಇನ್ನು ಬೆಂಗಳೂರಲ್ಲಿ ಇದೆ, ಅಲ್ಲಿ ಪ್ರಿಪೇರ್ ಮಾಡ್ತಾರೆ. ಅಲ್ಲಿ ಪ್ರಿಪೇರ್ ಮಾಡಿ ನಿಮ್ಮದು ಎಲ್ಲ ಕರ್ನಾಟಕದ ಪಿ ಯು ವಿದ್ಯಾರ್ಥಿಗಳು, ಅಲ್ಲಿ ಕರ್ನಾಟಕದಲ್ಲಿ ಎಲ್ಲ ಪಿ ಯು ವಿದ್ಯಾರ್ಥಿಗಳಿಗೆ ಒಂದೇ ಕ್ವಶನ್ ಪೇಪರ್ ಆಗ್ತದೆ. ಅವರು ಒಂದೇ ಕ್ವಶನ್ ಪೇಪರ್ನ ಆನ್ಸರ್ ಮಾಡ್ತಾರೆ, ಒಂದೇ ಟೈಮ್ ಸೇಮ್ ಟೈಮಲ್ಲಿ ಕೂಡ ಎಕ್ಸಾಮಿನೇಷನ್ ನಡೀತಿದೆ. ಇದು ಬಂದು ಪಿ ಯು ಬೋರ್ಡ್ ಇಲಾಖೆಯಿಂದ ನಿರ್ಧಾರ ಕೈಗೊಂಡಿದೆ ಈ ವರ್ಷದಿಂದ. ಈ ವರ್ಷ ಪಿ ಯು ಬೋರ್ಡ್ ಕ್ವಶನ್ ಪೇಪರ್ಗಳಿಂದ ಬರ್ತದೆ ಅಂದರೆ ಪಿ ಯು ಬೋರ್ಡಿಂದ ಪ್ರಿಪೇರ್ ಮಾಡಿದಾಗ ಬರ್ತದೆ, ಮತ್ತು ಎಲ್ಲ ವಿದ್ಯಾರ್ಥಿಗಳು ಕೂಡ ಪಿ ಯು ಬೋರ್ಡಿಂದ ಬಂದಿರೋದನ್ನು ನೀವು ಬರೀಬೇಕಾಗ್ತದೆ. ಅಂತ ಬಂದ್ಬಿಟ್ಟು ಫೈನಲ್ ಎಕ್ಸಾಮ್ನಲ್ಲಿ ಮಿಡ್ ಟರ್ಮ್ ಮಾರ್ಕ್ಸ್ ಮತ್ತು ಅಸೈನ್ಮೆಂಟ್ ಬುಕ್ಸ್ ಮತ್ತು ಟೆಸ್ಟ್ ಮಾರ್ಕ್ಸ್ನ ಕನ್ಸಿಡರ್ ಮಾಡ್ತಾರಾ ಅಂತ ನಿಮಗೆ ಗೊತ್ತಿರೋಕ್ಕೆ ಫೈನಲ್ ಎಕ್ಸಾಮಿನೇಷನಲ್ಲಿ ಮಿಡ್ ಟರ್ಮ್ ಮಾರ್ಕ್ಸು ಮತ್ತು ಅಸೈನ್ಮೆಂಟ್ ಮಾರ್ಕ್ಸ್ ಮತ್ತು ಟೆಸ್ಟ್ ಮಾರ್ಕ್ಸ್ನ ಕನ್ಸಿಡರ್ ಮಾಡಲ್ಲ. ಯಾಕೆಂದರೆ ಫೈನಲ್ ಎಕ್ಸಾಮ್ನಲ್ಲಿ ಏನು ಬರೀತಾರೆ ಅದನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಬಟ್ ಆದರೆ ಅಪ್ಪಿತಪ್ಪಿ ಮತ್ತೇನಾದರೂ COVID-19 ಬಂದರೆ, ಅಂದರೆ COVID-19 ಈಗ ಸ್ವಲ್ಪ ಚಿಗುರ್ತಾ ಇದೆ, ಜಾಸ್ತಿ ಆಗ್ತಿದೆ, ಅಪ್ಪಿತಪ್ಪಿ ಮತ್ತೆ COVID-19 ಬಂದರೆ ಒಂದು ಹೆಲ್ಪ್ ಆಗಲಿ ಅಂತ ಸ್ಟೂಡೆಂಟ್ಸ್ಗಳನ್ನ ಯಾವ ರೀತಿ ಪಾಸ್ ಮಾಡೋದಂತ ಅವ್ರಿಗೆ ಒಂದು ಡೌಟ್ ಇರ್ತದೆ. ಆ ಪಾಸ್ ಯಾವ ರೀತಿ ಮಾಡಬೇಕಂದ್ರೆ ಈ ಥರ ಮಿಡ್ ಟರ್ಮ್ ಮಾರ್ಕ್ಸು ಅಥವಾ ಅಸೈನ್ಮೆಂಟ್ ಮಾರ್ಕ್ಸು ಅಥವಾ ಇಂಟರ್ನಲ್ ಮಾರ್ಕ್ಸು ಅಥವಾ ಟೆಸ್ಟ್ ಮಾರ್ಕ್ಸ್ನ ಕೊಟ್ಟು ನಿಮ್ಮನ್ನು ಪ್ರಮೋಟ್ ಅಥವಾ ಪಾಸನ್ನು ಮಾಡ್ಬೋದು. ಈಗ ಅಪ್ಪಿತಪ್ಪಿ ಕೊರೋನಾ ಬಂದರೆ ಮಾತ್ರ ನಿಮ್ಮದು ಮಿಡ್ ಟರ್ಮ್ ಮಾರ್ಕ್ಸ್ ಆಗಿರ್ಬೋದು, ಅಸೈನ್ಮೆಂಟ್ ಮಾರ್ಕ್ಸ್ ಇರ್ಬೋದು, ಟೆಸ್ಟ್ ಮಾರ್ಕ್ಸ್ ಆಗಿರ್ಬೋದು ಅದನ್ನು ಕನ್ಸಿಡರ್ ಮಾಡ್ತಾರೆ. ಅಪ್ಪಿತಪ್ಪಿ ಕೊರೋನಾ ಬರಲಿಲ್ಲ ಅಂದರೆ ನಿಮಗೆ ಕನ್ಸಿಡರ್ ಮಾಡಲ್ಲ. ನೀವು ಮೇನ್ ಎಕ್ಸಾಮ್ನಲ್ಲಿ ಏನು ಮಾರ್ಕ್ಸ್ ಬರೀತೀರೋ ಆ ಮಾರ್ಕ್ಸ್ ನಿಮಗೆ ಫೈನಲ್ ಅನೌನ್ಸ್ಮೆಂಟ್ ಆಗ್ತದೆ. ನಿಮಗೆ ಎರಡಕ್ಕೆ ಕ್ಲಿಯರ್ ಆಯಿತು ಅನ್ಕೋತೀನಿ. ಒಂದು ಪಿ ಯು ಬೋರ್ಡ್ನ ಪ್ರಶ್ನೆಪತ್ರಿಕೆ ಎಲ್ಲಿ ಬರ್ತದೆ ಅಂದರೆ ಅದು ಪಿ ಯು ಬೋರ್ಡ್ನ ಪ್ರಶ್ನೆಪತ್ರಿಕೆ ಬಂದುಬಿಟ್ಟು ಪಿ ಯು ಬೋರ್ಡಿಂದಲೇ ಬರ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ದಿನದಲ್ಲಿ, ಇಡೀ ಕರ್ನಾಟಕದ ವಿದ್ಯಾರ್ಥಿ ಎಲ್ಲ ವಿದ್ಯಾರ್ಥಿಗಳು ಒಂದೇ ದಿನದಲ್ಲಿ ಎಕ್ಸಾಮ್ ನಡೀತಿದೆ. ಅಂದರೆ ಒಂದೇ ದಿನ ಒಂದು ಎಕ್ಸಾಮು, ಟೋಟಲ್ ಎಷ್ಟು ಸಬ್ಜೆಕ್ಟ್ ಇದ್ದಾವೆ ಅಷ್ಟು ಎಕ್ಸಾಮ್ ಕೂಡ ನಡೀತದೆ. ಅದ್ಬಿಟ್ಟು ಫೈನಲ್ ಎಕ್ಸಾಮಲ್ಲಿ ಮಿಡ್ ಟರ್ಮ್ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ, ಟೆಸ್ಟ್ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ, ಅಸೈನ್ಮೆಂಟ್ ಮಾರ್ಕ್ಸ್ನ ಕನ್ಸಿಡರ್ ಮಾಡ್ತಾರೆ ಅಂದರೆ ಮಾಡಲ್ಲ. ಇನ್ ಕೇಸ್ ನಿಮಗೆ ಪಾಸ್ ಮಾಡೋದಾದರೆ, ಎಕ್ಸಾಮ್ ಪರೀಕ್ಷೆ ಇಲ್ಲದೆ ಪಾಸ್ ಮಾಡಿದ್ರೆ ಮಾತ್ರ ನಿಮಗೆ ಕನ್ಸಿಡರ್ ಮಾಡ್ತಾರೆ. ಇದು ಇವತ್ತಿನ ಇಂಪಾರ್ಟೆಂಟ್ ಅಂಶಸ್ಸು. ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಈ ಥರ ಹೆಚ್ಚು ವೀಡಿಯೋಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ವಿದ್ಯಾರ್ಥಿಗಳಿಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.